ಕುರುಕ್ಷೇತ್ರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮೆಗಾ ಎಂಟ್ರಿ ಆಗಿದೆ ಬೀದರ್ ಏರ್ ವೇಸ್ ಗೆ ಬಂದಿಳಿದಂತಹ ಪ್ರಧಾನಿ ನರೇಂದ್ರ ಮೋದಿ ಈಗ ಹೆಲಿಕಾಪ್ಟರ್ ಮೂಲಕ ಹುಮ್ನಾಬಾದ್ ಹೆಲಿಪ್ಯಾಡ್ ಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ ಹುಮ್ನಾಬಾದ್ ನಲ್ಲಿ ಬಹಿರಂಗ ಸಮಾವೇಶವನ್ನ ಆಯೋಜನೆ ಮಾಡಲಾಗಿದೆ ಕೆಲ ಹೊತ್ತಿನಲ್ಲಿ ಸಮಾವೇಶದಲ್ಲಿ ಭಾಗಿಯಾಗುತ್ತಾರೆ ಪ್ರಧಾನಿ ನವದೆಹಲಿಯಿಂದ ಬೀದರ್ಗೆ ಮೋದಿ ಆಗಮನ ಆಗಿದೆ ಈಗ ಹುಮ್ನಾಬಾದ್ಗೆ ಪ್ರಧಾನಿ ಮೋದಿ ಪ್ರಯಾಣ ಬೆಳೆಸಿದ್ದಾರೆ ಕೆಲವೇ ಹೊತ್ತಿನಲ್ಲಿ ಬಹಿರಂಗ ಸಮಾವೇಶದಲ್ಲಿ ಮೋದಿ ಭಾಗಿಯಾಗುತ್ತಾರೆ ಕಲ್ಯಾಣ ಕರ್ನಾಟಕದ ಕೇಸರಿ ಪ್ರಾಬಲ್ಯ ಅದನ್ನ ಹೆಚ್ಚು ಮಾಡಬೇಕು ಅನ್ನೋ ತಂತ್ರ ಆ ತಂತ್ರದ ಭಾಗವಾಗಿ ಪ್ರಧಾನಿ ಮೋದಿ ಇವತ್ತು ಬೀದರ್ಗೆ ಬಂದಿದ್ದಾರೆ ಸಮಾವೇಶದಲ್ಲಿ ಭಾಗಿಯಾಗುತ್ತಾರೆ ಕಲ್ಯಾಣ ಕರ್ನಾಟಕ ಬೀದರ್ ಜಿಲ್ಲೆ ಕಾಂಗ್ರೆಸ್ ಪ್ರಾಬಲ್ಯ ಇರುವಂತ ಕ್ಷೇತ್ರ ಕಾಂಗ್ರೆಸ್ ನಾಲ್ಕು ಸ್ಥಾನವನ್ನ ಪಡೆದುಕೊಂಡಿದೆ ಬಿಜೆಪಿ ಒಂದು ಸ್ಥಾನ ಜೆಡಿಎಸ್ ಒಂದು ಸ್ಥಾನ ಒಟ್ಟು ಆರು ವಿಧಾನಸಭಾ ಕ್ಷೇತ್ರಗಳು ಬರುತ್ತವೆ ಬಸವಕಲ್ಯಾಣ ಹುಮ್ನಾಬಾದ್ ಬೀದರ್ ದಕ್ಷಿಣ ಬೀದರ್ ಭಾಲ್ಕಿ ಔರಾದ್ನಲ್ಲಿ ಮಾತ್ರ ಬಿಜೆಪಿ ಹಾಗಾಗಿ ಬಿಜೆಪಿ ತನ್ನ ಪ್ರಾಬಲ್ಯವನ್ನ ಸ್ಥಾನವನ್ನ ಹೆಚ್ಚು ಮಾಡಿಕೊಳ್ಳಬೇಕು ಅನ್ನೋ ಹಿನ್ನೆಲೆಯಲ್ಲಿ ರಣತಂತ್ರವನ್ನ ಹೆಣೆದಿದೆ ಆರು ಕ್ಷೇತ್ರಗಳ ಪೈಕಿ ಸದ್ಯ ಒಂದು ಕ್ಷೇತ್ರದಲ್ಲಿ ಬಿಜೆಪಿ ಇದೆ ಔರಾದ್ ಕ್ಷೇತ್ರ ಸಚಿವ ಪ್ರಭು ಚೌಹಾಣ್ ಇದ್ದಾರೆ ಬೀದರ್ ಜಿಲ್ಲೆಯಲ್ಲಿ ಸಂಖ್ಯಾಬಲ ಹೆಚ್ಚು ಮಾಡಬೇಕು ಅಂತ ಕೇಸರಿ ಪಡೆ ಪ್ರಯತ್ನವನ್ನ ಮಾಡ್ತಾ ಇದೆ ಹುಮ್ನಾಬಾದ್ ಮೂಲಕ ಜಿಲ್ಲೆಯಲ್ಲಿ ಕೇಸರಿ ಅಲೆ ಎಬ್ಬಿಸೋದಿಕ್ಕೆ ಪ್ಲಾನ್ ಆಗಿದೆ ಮೋದಿ ಸಂಚಾರದ ಮೂಲಕ ಹೆಚ್ಚು ಸ್ಥಾನ ಗೆಲ್ಲುವಂತ ತಂತ್ರಗಾರಿಕೆ ಸಮಾವೇಶದ ದೃಶ್ಯ ನೋಡ್ತಾ ಇದ್ದೀವಿ ಹುಮ್ನಾಬಾದ್ ನಲ್ಲಿ ಬಹಿರಂಗ ಸಮಾವೇಶ ಇನ್ನೇನು ಕೆಲ ಹೊತ್ತಿನಲ್ಲಿ ಆರಂಭ ಆಗುತ್ತೆ ಮೋದಿ ಅವರ ಆಗಮನ ಆಗ್ತಾ ಇದೆ ಹಾಗೆ ಮೋದಿ ಅವರ ಬರುವಿಕೆಗಾಗಿ ಜನ ಕಾಯ್ತಾ ಇದ್ದಾರೆ ಕರ್ನಾಟಕ ಕುರುಕ್ಷೇತ್ರದಲ್ಲಿ ಮೋದಿ ಮೆಗಾ ಎಂಟ್ರಿ ಚುನಾವಣೆ ಘೋಷಣೆ ಆದ ಬಳಿಕ ಮೊದಲ ಬಾರಿ ಮೋದಿ ರಾಜ್ಯಕ್ಕೆ ಬರ್ತಾ ಇದ್ದ ಇಷ್ಟು ದಿನ ಅನೇಕ ಸರ್ಕಾರಿ ಕಾರ್ಯಕ್ರಮದ ನಿಮಿತ್ತ ರಾಜ್ಯಕ್ಕೆ ಬಂದಿದ್ರು ಪ್ರಧಾನಿ ಇವತ್ತಿನಿಂದ ಅಧಿಕೃತವಾಗಿ ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ ಮೂರು ಹಂತದಲ್ಲಿ ಈ ಬಾರಿಯ ಚುನಾವಣೆಗೆ ಅವರ ಪ್ರಚಾರ ಇರುತ್ತೆ ಅದರ ಮೊದಲ ಭಾಗವಾಗಿ ಇವತ್ತು ಮತ್ತೆ ನಾಳೆ ಹುಮ್ನಾಬಾದ್ ವಿಜಯಪುರ ಕುಡಚಿ ಬೆಂಗಳೂರು ಇವತ್ತು ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಧಾನಿ ಮೋದಿ ಪ್ರಚಾರವನ್ನ ಮಾಡಲಿದ್ದಾರೆ ಇನ್ನು ನಾಳೆ ಬೆಂಗಳೂರಿನಿಂದ ಬೆಂಗಳೂರಿನಲ್ಲೇ ಇವತ್ತು ವಾಸ್ತವ್ಯ ಹೂಡ್ತಾರೆ ನಾಳೆ ಬೆಳಿಗ್ಗೆ ಬೆಂಗಳೂರಿನಿಂದ ಕೋಲಾರಕ್ಕೆ ಹೋಗ್ತಾರೆ ಕೋಲಾರ ಹಾಸನ ಚನ್ನಪಟ್ಟಣ ಮೈಸೂರು ವಿಭಾಗದಲ್ಲಿ ಮತ ಶಿಕಾರಿಗಿಳಿತಾರೆ ಪ್ರಧಾನಿ ಬೀದರ್ ಜಿಲ್ಲೆಯಲ್ಲಿ ಸಂಖ್ಯಾಬಲವನ್ನು ಹೆಚ್ಚು ಮಾಡಿಕೊಳ್ಳಬೇಕು ಅನ್ನುವಂತಹ ಇರಾದೆಯಿಂದಲೇ ಬಿಜೆಪಿ ಪ್ರಧಾನಿ ಮೋದಿ ಅವರನ್ನ ಕಣಕ್ಕಿಳಿಸಿರುವಂಥದ್ದು ಈ ಅವಧಿಯಲ್ಲಿ ಪ್ರಧಾನಿ ಒಟ್ಟು ಆರು ದಿನಗಳ ಕಾಲ ಪ್ರವಾಸವನ್ನ ಕೈಗೊಂಡಿದ್ದಾರೆ ರಾಜ್ಯದ 20 ಸ್ಥಳಗಳಲ್ಲಿ ಸಾರ್ವಜನಿಕರನ್ನ ಉದ್ದೇಶಿಸಿ ಪ್ರಧಾನಿ ಮೋದಿ ಮಾತನಾಡ್ತಾರೆ ಇದರ ಜೊತೆಗೆ ಮೂರು ಕಡೆಗಳಲ್ಲಿ ಭರ್ಜರಿ ರೋಡ್ ಶೋ ಕೂಡ ಇದೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್